हेलो गैस वेलकम बैक टू मई चानल वीडियो स्वल्प इंट्रेस्टिंग आगे याकंद्रे नन तंगी वो ऐनो ड्रा माता एंड आईयल ऐन मिस्टेक्स अंत नानू सैडली ड्रा माँ तोर्ते सो ड्राइंग स्टार्ट मुंचे चानल सब्सक्राइब सब्सक्राइब मी एंड बेल आइकन प्रेस याकंद्रे नानु इदे तरह डेली स्केचिंग वीडियोस तर्ता इर्तेने एंड वीडियोन कोने तनक नोडि बिगिनर्स ऐनेनेल्ल मिस्टेक्स माड्तारे अन्नोदु ई वीडियोदल्लि नानु हेळ्तीनि सो नन तंगी ड्राइंग स्टार्ट एंड नानु फास्ट फॉरवर्ड मार्तीनि याकंद्रे नानु मिस्टेक्स हेळुवाग अदरल्लि नीटागि तोरिसि निमगे हेळ्तीनि एंड हेंगे ड्रा माडबेकु अंत नानु तोरिस्तीनि 2000 years later finally nan tangi drawing na complete madidale and idralli enen mistakes ide annadu nanu ee side alli draw maadu torustene so video na start madana let's start so number 1 mistake en madiddu andre outline ಇಲ್ಲಿ ನನ್ನ ತಂಗಿ ಔಟ್ಲೈನ್ನ ತುಂಬ ಡಾರ್ಕ್ ಆಗಿಬಿಟ್ಲು ಆ್ಯಂಡ್ ಔಟ್ಲೈನ್ ಪರ್ಫೆಕ್ಟ್ ಆಗಿಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿ ಇನ್ನೂ ಚೆನ್ನಾಗಿ ಆಗ್ಬೋದಿತ್ತು ಬಟ್ ಔಟ್ಲೈನ್ ಅಷ್ಟು ಪರ್ಫೆಕ್ಟ್ ಆಗಿಲ್ಲ ಆ್ಯಂಡ್ ಡಾರ್ಕ್ ಇದೆ ಈಗ ನಾನು ಔಟ್ಲೈನ್ ಆಗಿ ತೋರಿಸ್ತೀನಿ ಔಟ್ಲೈನ್ ಹೆಂಗಾಗಬೇಕು ಅಂದರೆ ತುಂಬ ಲೈಟಾಗಿ ಆಗಬೇಕು ಯಾಕಂದರೆ ಮುಂದೆ ಏನಾದರೂ ಮಿಸ್ಟೇಕ್ಸ್ ಆದರೆ ಅದನ್ನ ಇರೇಸ್ ಮಾಡಿ ಮತ್ತೆ ಡ್ರಾ ಮಾಡೋಕ್ಕೆ ಆ್ಯಂಡ್ ಪ್ರತಿಯೊಂದು ಪಾರ್ಟನ್ನು ನೀಟಾಗಿ ಅಬ್ಸರ್ವ್ ಮಾಡಿ ಔಟ್ಲೈನ್ ಆಗಬೇಕಾಗುತ್ತೆ ಇಲ್ಲಿ ನೀವಿಲ್ಲಿ ನೋಡ್ಬೋದು ನಾನು ತುಂಬ ಸ್ಲೋಲಿ ಆ್ಯಂಡ್ ತುಂಬ ಲೈಟಾಗಿ ಔಟ್ಲೈನ್ನ ಡ್ರಾ ಮಾಡ್ತೀನಿ ಅಬ್ಸರ್ವ್ ಮಾಡಿ ಆ್ಯಂಡ್ ಔಟ್ಲೈನ್ ಹಾಕುವಾಗ ತುಂಬ ಪೇಷನ್ಸಿಂದ ಹಾಕಬೇಕು ಯಾಕಂದರೆ ಬೇಗ ಬೇಗ ಔಟ್ಲೈನ್ ಹಾಕಿದ್ರೆ ಅದು ನೀಟಾಗಿ ಬರಲ್ಲ ತುಂಬ ಪೇಷನ್ಸಿಂದ ನಿಧಾನವಾಗಿ ಔಟ್ಲೈನ್ ಹಾಕಬೇಕು ಲೈಟಾಗಿ ನಾನಿಲ್ಲಿ ಸ್ವಲ್ಪ ಡಾರ್ಕಾಗಿ ಹಾಕ್ತಿದ್ದೀನಿ ಯಾಕಂದರೆ ಲೈಟಾಗಿ ಹಾಕಿದ್ರೆ ನಿಮಗೆ ಕಾಣಲ್ಲ ವೀಡಿಯೋದಲ್ಲಿ ಕಾಣಲ್ಲ ಅದಕ್ಕೆ ಸ್ವಲ್ಪ ಡಾರ್ಕಾಗಿ ಹಾಕ್ತಿದ್ದೀನಿ ಸೊ ನೀವು ಹಾಕುವಾಗ ತುಂಬ ಲೈಟಾಗಿ ಹಾಕಿ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಪ್ರತಿಯೊಂದು ಪಾರ್ಟ್ದು ಔಟ್ಲೈನ್ ಹಾಕ್ತಿದ್ದೀನಿ ಅದು ರಿಂಕಲ್ಸ್ದಾಗಲಿ ಅಥವಾ ಐ ಒಳಗೆ ಹೈಲೈಟ್ಸ್ದಾಗಲಿ ಪ್ರತಿಯೊಂದು ಪಾರ್ಟನ್ನು ಔಟ್ಲೈನ್ ಹಾಕ್ತಿದ್ದೀನಿ ಫೈನಲಿ ನಮ್ಮ ಔಟ್ಲೈನ್ ಈಗ ಕಂಪ್ಲೀಟ್ ಆಗಿದೆ ಸೆಕೆಂಡ್ ಮಿಸ್ಟೇಕ್ ಏನು ಮಾಡಿದ್ದು ಅಂದರೆ ಇಲ್ಲಿ ಪ್ರಾಪರ್ ಶೇಡಿಂಗ್ ಮಾಡಲಿಲ್ಲ ಆಗಲೇ ಬ್ಲೆಂಡ್ ಮಾಡ್ತಾಯಿದ್ರು ಸೊ ನೀವು ನೋಡ್ಬೋದು ಇಲ್ಲಿ ಪ್ರಾಪರ್ ಶೇಡಿಂಗ್ ಮಾಡಿಲ್ಲ ಸುಮ್ಮನೆ ಪೆನ್ಸಿಲ್ನಿಂದ ಸ್ವಲ್ಪ ಡಾರ್ಕ್ ಮಾಡ್ತಿದ್ದಾರೆ ಆ್ಯಂಡ್ ಡೈರೆಕ್ಟಾಗಿ ಬ್ಲೆಂಡ್ ಮಾಡ್ತಿದ್ದಾರೆ ಸೊ ಈ ಮಿಸ್ಟೇಕನ್ನು ಮಾಡಬಾರ್ದು ನೀವು ಫಸ್ಟ್ ಪ್ರಾಪರ್ ಶೇಡಿಂಗ್ ಮಾಡಬೇಕು ಆ್ಯಂಡ್ ಅದಾದಮೇಲೆ ಬ್ಲೆಂಡ್ ಮಾಡಬೇಕು ಹೆಂಗೆ ಮಾಡಬೇಕಂತ ತೋರಿಸ್ತೀನಿ ನೋಡಿ ನಾನು ಈಗ ಶೇಡಿಂಗ್ನ ಯಾವಾಗಲೂ ಲೈಟ್ ಟು ಡಾರ್ಕ್ ಮಾಡಬೇಕು ಆ್ಯಂಡ್ ನೀವು ನನ್ನ ತಂಗಿ ಐಯಲ್ಲಿ ನೋಡ್ಬೋದು ಅವರು ವೈಟ್ ಪಾರ್ಟ್ನ ಫುಲ್ ವೈಟ್ ಆಗಿಬಿಟ್ಟಿದ್ದಾರೆ ಐನ ವೈಟ್ ಪಾರ್ಟ್ನ ಫುಲ್ ವೈಟ್ ಆಗಿಬಿಟ್ಟಿದ್ದಾರೆ ಸೊ ಅದು ಮಾಡಬಾರ್ದು ಸ್ವಲ್ಪ ಶೇಡಿಂಗ್ ಇದ್ದೇ ಇರುತ್ತೆ ಅಲ್ಲಿ ಸೊ ಅಲ್ಲಿ ಫಸ್ಟ್ ಶೇಡಿಂಗ್ ಮಾಡ್ಕೋಬೇಕು ಲೈಟಾಗಿ ಆ್ಯಂಡ್ ಇಲ್ಲಿ ಡಾರ್ಕ್ ಇರೋ ಪಾರ್ಟ್ಸ್ನೂ ಫಸ್ಟ್ ಲೈಟಾಗಿ ಶೇಡ್ ಮಾಡ್ಕೋಬೇಕು ಯಾಕಂದರೆ ಮುಂದೆ ಏನಾದರೂ ತಪ್ಪಾದರೆ ಅದನ್ನ ಇರೇಸ್ ಮಾಡಿ ಅಳಿಸ್ಬೋದು ಏನಾದರೂ ಡೈರೆಕ್ಟಾಗಿ ಡಾರ್ಕ್ ಮಾಡಿಬಿಟ್ರೆ ಅದನ್ನ ಇರೇಸ್ ಮಾಡೋಕ್ಕಾಗಲ್ಲ ಸೊ
ನಾನು ಸ್ಕಿನ್ ಆಲ್ಸೋ ಶೇಡ್ ಮಾಡ್ಕೋತಾ ಇದ್ದೀನಿ ಅಲ್ಲಿ ಲೈಟಾಗಿ, ಲೈಟ್ ಪ್ರೆಷರಿಂದ 4H ಪೆನ್ಸಿಲ್ ತಗೊಂಡು ಲೈಟಾಗಿ ಶೇಡ್ ಮಾಡ್ತಿದ್ದೀನಿ. ಆ್ಯಂಡ್ ಇಲ್ಲಿ ಬೇಸಿಕ್ ಶೇಡಿಂಗ್ ಎಲ್ಲ ಮುಗಿದಿದೆ. ಆ್ಯಂಡ್ ನೆಕ್ಸ್ಟ್ ಮಿಸ್ಟೇಕ್ ಏನಂತ ನೋಡೋಣ. ಇಲ್ಲಿ ನೀವು ನನ್ನ ತಂಗಿ ಡ್ರಾಯಿಂಗಲ್ಲಿ ನೋಡಿರ್ಬೋದು, ಅಷ್ಟು ಡಾರ್ಕಾಗಿ ಕಾಣ್ತಿಲ್ಲ, ಅಷ್ಟು ಡೆಪ್ತ್ ಕಾಣ್ತಿಲ್ಲ. ಫೋಟೋವಲ್ಲಿರೋ ಡಾರ್ಕ್ನೆಸ್ನ ಆಪ್ಟ್ ಮಾಡಿದ್ರೆ ತುಂಬ ರಿಯಲಿಸ್ಟಿಕ್ಕಾಗಿ ಕಾಣುತ್ತೆ ಐ. ಸೊ ನೋಡೋಣ, ಇಲ್ಲಿ ಡಾರ್ಕ್ ಮಾಡ್ತೀನಿ ನಾನು 12B ಪೆನ್ಸಿಲ್ ತೊಗೊಂಡು ಅಪ್ಸರ್ ಅದು. ನಾ ಇಲ್ಲಿ ಯಾವುದೇ ಥರದ ಎಕ್ಸ್ಪೆನ್ಸಿವ್ ಮೆಟೀರಿಯಲ್ಸ್ ಯೂಸ್ ಮಾಡ್ತಿಲ್ಲ. ನಾರ್ಮಲ್ ಸ್ಕೆಚಿಂಗ್ ಪೆನ್ಸಿಲ್ಸ್, 5 to 10 ರುಪೀಸ್ಗೆ ಯಾವುದೇ ಸ್ಟೇಷ್ನರಿಯಲ್ಲಿ ಒಂದು ಪೆನ್ಸಿಲ್ ನಿಮಗೆ ಸಿಗ್ಬಿಡುತ್ತೆ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ ನಾನು ಡಾರ್ಕ್ನೆಸ್ನ ತುಂಬ ಡಾರ್ಕಾಗಿ ಆಪ್ ಮಾಡ್ತಿದ್ದೀನಿ. ಆ್ಯಂಡ್ ಫೋರ್ತ್ ಮಿಸ್ಟೇಕ್ಸ್ ಏನು ಅಂದರೆ, ಇಲ್ಲಿ ನನ್ನ ತಂಗಿ ಹೈಲೈಟ್ನ ಬಿಟ್ಟಿಲ್ಲ. ರೆಫ್ರೆನ್ಸ್ ಇಮೇಜಲ್ಲಿ ನೋಡ್ಬೋದು ನೀವು, ಅಲ್ಲಿ ಹೈಲೈಟ್ ಇದೆ, ಆದರೆ ನನ್ನ ತಂಗಿ ಡ್ರಾಯಿಂಗಲ್ಲಿ ಆ ಹೈಲೈಟ್ ಕಾಣ್ತಿಲ್ಲ. ಹೈಲೈಟ್ಸಿಂದ ಸ್ಕೆಚ್ ತುಂಬ ರಿಯಲಿಸ್ಟಿಕ್ಕಾಗಿ ಕಾಣುತ್ತೆ, ಸೊ ಹೈಲೈಟ್ಸ್ನ ಬಿಡಬೇಕು. ನೀವು ನೋಡ್ಬೋದು ನಾನು ಇಲ್ಲಿ ಹೈಲೈಟ್ನ ಖಾಲಿ ಬಿಡ್ತಿದ್ದೀನಿ. ಆ್ಯಂಡ್ ಡಾರ್ಕ್ ಇರೋ ಪಾರ್ಟ್ನ ತುಂಬ ಫುಲ್ ಡಾರ್ಕ್ ಮಾಡ್ತಿದ್ದೀನಿ. ಆ್ಯಂಡ್ ಸ್ವಲ್ಪ ಲೈಟ್ ಆಗಿರೋ ಪಾರ್ಟ್ನ ಲೈಟಾಗಿ ಶೇಡ್ ಮಾಡ್ತಿದ್ದೀನಿ. ಸೊ ಇವಾಗ ಡಾರ್ಕ್ನೆಸ್ ಫುಲ್ ಆಪ್ಟ್ ಆಗಿದೆ. ಆ್ಯಂಡ್ ಇಲ್ಲಿ ಲಾಸ್ಟ್ ಮಿಸ್ಟೇಕ್ ಏನು ಮಾಡಿದ್ದು ಅಂದರೆ ನೋಡೋಣ. ಇಲ್ಲಿ ಲಾಸ್ಟ್ ಮಿಸ್ಟೇಕ್ ಏನು ಮಾಡಿದ್ದು ಅಂದರೆ, ಸ್ಕಿನ್ ಶೇಡ್ ಮಾಡೋಕ್ಕಿಂತ ಮುಂಚೆ ಐ ಲ್ಯಾಶಸ್ ಡ್ರಾ ಮಾಡಿದ್ರು. ಸೊ ಇದು ತಪ್ಪು, ಈ ಥರ ಮಾಡಬಾರ್ದು. ಯಾಕಂದರೆ ಸ್ಕಿನ್ ಶೇಡ್ ಮಾಡೋವಾಗ ಐ ಲ್ಯಾಶಸ್ ಫುಲ್ ಬ್ಲೆಂಡ್ ಆಗುತ್ತೆ, ಆ್ಯಂಡ್ ಶಾರ್ಪ್ ಆಗಿ ಕಾಣಲ್ಲ. ಸೊ ಯಾವಾಗಲೂ ಮೊದಲು ಸ್ಕಿನ್ ಶೇಡ್ ಮಾಡಿಬಿಟ್ಟು ಲಾಸ್ಟಲ್ಲಿ ಐ ಲ್ಯಾಶಸ್ನ ಡ್ರಾ ಮಾಡಬೇಕು, ಯಾಕಂದರೆ ಆವಾಗ ಐ ಲ್ಯಾಶಸ್ ತುಂಬ ಶಾರ್ಪ್ ಆಗಿ ಕಾಣುತ್ತೆ. ನಾನಿವಾಗ ಸ್ಕಿನ್ ಶೇಡ್ ಮಾಡ್ತಾ ಇದ್ದೀನಿ, ಫುಲ್ ಸ್ಕಿನ್ನ ಫಸ್ಟ್ ಶೇಡ್ ಮಾಡ್ಕೊತೀನಿ, ಅದಾದಮೇಲೆ ಲಾಸ್ಟಲ್ಲಿ ನಾನು ಐ ಲ್ಯಾಶಸ್ನ ಡ್ರಾ ಮಾಡ್ತೀನಿ. ಸ್ಕಿನ್ ಫುಲ್ ಇಲ್ಲಿ ಶೇಡ್ ಆಗಿದೆ. ಈಗ ನಾನು ಹೈ ಗ್ರೇಡ್ ಪೆನ್ಸಿಲ್ ತೊಗೊಂಡು ತುಂಬ ಶಾರ್ಪ್ ಮಾಡಿಕೊಂಡು ಅದರಿಂದ ಐ ಲ್ಯಾಶಸ್ನ ನೀಟಾಗಿ ಅಬ್ಸರ್ವ್ ಮಾಡಿ ಯಾವ ಕಡೆ ಡೈರೆಕ್ಷನ್ ಇದೆ ಐ ಲ್ಯಾಶಸ್ದು ಅಂತ ನೋಡಿ ಐ ಲ್ಯಾಶಸ್ ಡ್ರಾ ಮಾಡ್ತೇನೆ. ಸೊ ನೀಟಾಗಿ ಅಬ್ಸರ್ವ್ ಮಾಡಿ ಹೆಂಗೆ ಡ್ರಾ ಮಾಡ್ತೀನಿ ಅಂತ. ಫೈನಲಿ ನಮ್ಮ ಐ ಡ್ರಾಯಿಂಗ್ ಈಗ ಕಂಪ್ಲೀಟ್ ಆಗಿದೆ. ಸೊ ನೀವು ಈ ಥರ ಟ್ರೈ ಮಾಡ್ತೀರಾ ಅಂದರೆ ರೆಫ್ರೆನ್ಸ್ ಇಮೇಜ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಇದೇ ಥರ ಡೈಲಿ ಸ್ಕೆಚಿಂಗ್ ವಿಡಿಯೋಸ್ ತರ್ತಾ ಇರ್ತೇನೆ. ಆ್ಯಂಡ್ ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಬಾಯ್.